ಕೊರತೆ ಅಂತಂದ್ರೆ ಏನಿವ್ರೆ, ಈಗ ಪ್ರತಿನಿತ್ಯ ಕೂಡ 2-3 ಲಕ್ಷ ಕೆಲವೊಮ್ಮೆ 5 ಲಕ್ಷ ಕೂಡ ಲಸಿಕೆ ಕೊಡ್ತಾ ಇದ್ದೀವಿ. ಯಾವತ್ತೂ ಕೂಡ ಡ್ರೈ ಆಗಿಲ್ಲ, ಇನ್ನೇನು ಲಸಿಕೆನೇ ಇಲ್ಲ ಅಂತೇಳಿ ರಾಜ್ಯ ಎಂದೂ ಹೇಳಿಲ್ಲ. ಇವತ್ತು ಕೂಡ ನಾವು 2.5-3 ಲಕ್ಷ ಲಸಿಕೆಯನ್ನು ಈ ರಾಜ್ಯದಲ್ಲಿ ಕೊಡ್ತೇವೆ, ನಾಳೆನೂ ಕೊಡ್ತೇವೆ. ಈಗ ನಮಗೆ ಸುಮಾರು 5 ಲಕ್ಷ ಲಸಿಕೆಗಳು ನಮ್ಮಲ್ಲಿ ಶೇಖರಣೆ ಆಗಿದೆ ಮತ್ತು ದಾಸ್ತಾನಲ್ಲಿದೆ. ನಾಳೆ ನಾನು ಈಗಾಗಲೇ ಬರ್ತಾ ಕೂಡ ನಾನು ಕೇಂದ್ರ ಆರೋಗ್ಯ ಸಚಿವಾಲಯದ ಪ್ರಧಾನ ಕಾರ್ಯದರ್ಶಿಗಳು ಅವ್ರ ಜೊತೆ ಕೂಡ ಮಾತಾಡಿದೆ, ರಾಜೇಶ್ ಭೂಷಣ್ರವರು. ಅವ್ರು ಹೇಳಿದ್ದಾರೆ ನಾಳೆ ಬೆಳಿಗ್ಗೆನೆ ತಮಗೆ ಮತ್ತೆ ಅಲಾಟ್ಮೆಂಟನ್ನು ಕಳಿಸ್ಕೊಡ್ತೀವಿ ಅಂತೇಳಿ. ಹಾಗಾಗಿ ನಿರಂತರವಾಗಿ ಲಸಿಕೆ ಬಂದ ಕೂಡಲೇ ಅವರು ಕೂಡ ಎಲ್ಲ ರಾಜ್ಯಗಳಿಗೆ ಉಚಿತವಾಗಿ ಹಂಚಿಕೆ ಮಾಡ್ತಾ ಇದ್ದಾರೆ, ಕರ್ನಾಟಕಕ್ಕೂ ಕೂಡ ಮಾಡ್ತಾ ಇದ್ದಾರೆ. ತಾವು ಗಮನಿಸಿದ್ದೀರಿ, ಇಡೀ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ರಾಜ್ಯ ಅಷ್ಟು ಲಸಿಕೆ ಯಾರೂ ಕೊಟ್ಟಿಲ್ಲ. ವಿ ಸ್ಟ್ಯಾಂಡ್ ನಂಬರ್ 1 ಇಡೀ ದೇಶದಲ್ಲಿ, ವಿ ಸ್ಟ್ಯಾಂಡ್ ನಂಬರ್ 4 ಆರ್ 5. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ವಿಶೇಷವಾಗಿ ಪರಿಗಣಿಸಿದ್ದಾರೆ, ಇದಕ್ಕೆ ವಿಶೇಷ ಆಸಕ್ತಿಯನ್ನು ಗಮನವನ್ನು ಕೊಟ್ಟು ನಾವು ಸಂಬಂಧಪಟ್ಟಂಥ ಎಲ್ಲ ಮಂತ್ರಿಗಳಿಗೆ ಕೂಡ ಮತ್ತು ಅದೇ ರೀತಿ ಅಧಿಕಾರಿಗಳ ಜೊತೆ ನಿರಂತರವಾಗಿ ಸಂಪರ್ಕ ಇಟ್ಕೊಂಡು ಹೆಚ್ಚಿನ ಲಸಿಕೆ ತರಿಸ್ಕೊಂಡು ನಮ್ಮ ಜನರಿಗೆ ಕೊಡುವಂಥದ್ರ ಕಡೆ ಗಮನವನ್ನು ಕೊಟ್ಟಿದ್ದೀವಿ.